ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೆ, ನಾನು ನಿಮ್ಮವ ಎಂ ಐ ಅದು ಮಲ್ಲಪ್ಪ ಜೋತವರ್. ಈ ಕಾಡನ್ನು ಒತ್ತುವರಿ ಮಾಡಿ ಅಂದ ಅರಣ್ಯವನ್ನು ಒತ್ತುವರಿ ಮಾಡಿಕೊಂಡು ಬೇಸಾಯ ಮಾಡುತ್ತಿರುವಂಥ ರೈತರು ಒಂದು ಒಗ್ಗಟ್ಟಾಗೆ ಈ ಅರಣ್ಯ ಇಲಾಖೆ ತೆರವು ಮಾಡುತ್ತಿರುವಂಥ ಕೆಲಸಕ್ಕೆ ವಿರೋಧ ಪಡಿಸ್ತಾ ಇದ್ದಾರೆ. ಈ ಒಂದು ಕಾಡಿನ ಜನ ನಾಡಿನ ಜನರ ಮಧ್ಯೆ ಒಂದು ತಿಕ್ಕಾಟಾಗಿದೆ. ಈ ನಾಡಿನ ಜನ ಸಹಜವಾಗಿ ಕಾಡನ್ನು ಕಡದ ರೈತಾಪಿ ಸಲುವಾಗಿ ಬೆಳೆಗಳ ಸಲುವಾಗಿ ನಾಡನ್ನು ಮಾಡೋ ಜೊತೆಗೆ ಕಾಡನ್ನು ಬೆಳೆಗಳನ್ನಾಗಿ ಮಾಡೋ ಒಂದು ಪ್ರಯತ್ನ ನಿರಂತರ ನಡೀತಾನೆ ಬಂದದ. ಮನುಷ್ಯ ಮತ್ತು ಕಾಡುಗಳ ಮಧ್ಯದ ಸಂಘರ್ಷ ನಿರಂತರ ಅದ. ಯಾಕಂದರೆ ಒಂದು ಅಭಿವೃದ್ಧಿ ಆಗಬೇಕಾಗಿತ್ತಪ್ಪ, ಜನ ಬದುಕಬೇಕಾಗಿತ್ತು ಅಂದ್ರೆ ಒಂದು ನಾಡು ಬೇಕೇ ಬೇಕಾಗ್ತದೆ. ಆ ಜನಕ್ಕೆ ಒಳ್ಳೆಯ ಗಾಳಿ, ಒಳ್ಳೆಯ ನೀರು ಮತ್ತು ಸಮತೋಲನ ಆಹಾರದ ಬೆಳೆಗಳು ಬೆಳೆದಕ್ಕೆ ಈ ಎಲ್ಲ ಕಾಡುಗಳ ಸಹಾಯ ಒಬ್ರಿಗೊಬ್ಬರು ನಿರಂತರ ಮಾಡ್ಕೊಂಡು ಬಂದಂಥದ್ದು. ಅದು ಒಂದರಿಂದ ಕೊಡ್ಕೊಳ್ಳೋ ವ್ಯವಹಾರ ಇದ್ದಂಗೆ ಅಂತಂದ್ರೆ ಒಳ್ಳೆ ಇಲ್ಲ. ಆದರೆ ಇತ್ತೀಚೆಗೆ ಕಾಡುಗಳಲ್ಲೇ ಅರಣ್ಯಗಳಲ್ಲೇ ಅನೇಕ ರೀತಿಯ ಒಂದು ವ್ಯವಹಾರಗಳು ಅಥವಾ ಅವ್ಯವಹಾರ ನಡೀತು ನಾನು ನೋಡ್ತಾ ನೋಡ್ತಾ ಬಂದಿದ್ದೀನಿ. ಕಾಡು ಗೆಳೆದು ಬೆಳೆಗಾಗಿ ಆಹಾರಕ್ಕಾಗಿ ಅದನ್ನು ಒಪ್ಪುವಂಥ ಮಾತು. ಯಾಕಂದ್ರೆ ನಾವು ಬದುಕಬೇಕಾಗಿದ್ರೆ ಆಹಾರ ಬೇಕು, ಜನಸಂಖ್ಯೆ ಹೆಚ್ಚಾದಂಗೆ ಬೆಳೆ ಬೆಳಿಬೇಕಾಗ್ತದೆ. ಬೆಳೆ ಬೆಳಿಬೇಕಾಗಿದ್ದರೆ ಇದ್ದ ಭೂಮಿ ಸಾಲುವುದಿಲ್ಲ, ಆಗ ನಾವು ಹೊಸ ಭೂಮಿನ ಅಕ್ವೈರ್ ಮಾಡ್ಕೋಬೇಕಾಗ್ತದೆ, ಹಿಡಿಬೇಕಾಗ್ತದೆ. ವಿಶೇಷವಾಗಿ ನೀರಿನ ಪಶಿ ಅಥವಾ ನೀರಿನ ಒಂದು ಸಂಗ್ರಹ ಹೆಚ್ಚಿರೋದು ಕಾಡುಗಳ ಬದಿಯಲ್ಲಿ ಅಥವಾ ಕಾಡುಗಳಲ್ಲಿ. ಯಾಕಂದರೆ ಕಾಡು ಇರೋದ್ರಿಂದ ಮಳೆ ಆಗ್ತದೆ, ಮಳೆ ಆಗೋದ್ರಿಂದ ಆ ಮಳೆ ನೀರು ಅಲ್ಲಿ ಸಂಗ್ರಹ ಆಗ್ತದೆ, ಆ ಗಿಡಗಳ ಬೇರುಗಳಲ್ಲಿ ಸಂಗ್ರಹ ಆಗ್ತದೆ, ಕಾಡಿನಲ್ಲಿ ಸಂಗ್ರಹ ಆಗ್ತದೆ. ಆ ನೀರಿನಿಂದ ನಾವು ಬದುಕ್ತಾ ಇರ್ತೀವಿ ಮತ್ತು ವನ್ಯಜೀವಿಗಳು ಬದುಕ್ತಾವೆ, ನಾವು ಬದುಕ್ತೀವಿ. ಈ ಎಲ್ಲ ನೀರಿನಲ್ಲಿ ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ಇವತ್ತು ನಮ್ಮ ಮಲೆನಾಡಿನ ಬಂಧುಗಳು, ರೈತ ಬಂಧುಗಳು ವಿರೋಧ ಮಾಡ್ತಾ ಇದ್ದಾರೆ. ಈ ಒಂದು ಏನಪ್ಪ ಅಂತಂದರೆ ತೆರವು ಒತ್ತುವರಿ ಮಾಡ್ಕೊಂಡಂತೂ ತೆರವು ಮಾಡೋದಕ್ಕೆ ವಿರೋಧ ವ್ಯಕ್ತ ಮಾಡ್ತಾ ಇದ್ದಾರೆ. ಅದರಲ್ಲೂ ಶೃಂಗೇರಿ ತಾಲೂಕಿನಲ್ಲಿ ಇದು ಜೋರಾಗಿದೆ. ಅಲ್ಲಿಯ ರೈತರು ಇದನ್ನು ಸಂಪೂರ್ಣವಾಗಿ ವಿರೋಧ ಮಾಡಿದ್ದಾರೆ. ಅವರು ತಮ್ಮದೇ ಆದಂಥ ಒಂದು ಮಲೆನಾಡು ನಾಗರಿಕ ರಕ್ಷಣಾ ಹಿತರಕ್ಷಣಾ ಸಮಿತಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಇನ್ನುಳಿದವರು ಸಪೋರ್ಟ್ ಮಾಡಿ ಇದು ಆಗಬಾರ್ದು, ಅಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು, ಅವ್ರ ಬದುಕಿಗೆ ತೊಂದರೆ ಆಗಬಾರ್ದು ಮಾಡಿದ್ದು ಒಪ್ಪುವಂಥದ್ದು. ಆದರೆ ಇದೇ ಕಾಲಕ್ಕೆ ಕಾಡನ್ನು ಉಳಿಸ್ಕೊಂಡು ಹೋಗುವಂತಹ ಒಂದು ನೀತಿ ನಿರ್ಧಾರ ಮಾಡುವಂಥದ್ದು ಅಷ್ಟು ಅವಶ್ಯಕ. ಯಾಕಂದರೆ ಮಲೆನಾಡು ಉಳಿಬೇಕು, ಬಯಲ್ನಾಡು ಉಳಿಬೇಕು, ಮಳೆನೂ ಆಗಬೇಕು, ಕಾಡು ಉಳಿಬೇಕು, ಇವೆಲ್ಲ ಉಳಿದಾಗ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಇವತ್ತು ನೋಡ್ರಿ, ಜಗತ್ತಿನ ಅತ್ಯಂತ ದೊಡ್ಡ ಮಲೆನಾಡು ದೊಡ್ಡ ಕಾಡು ಅಂದರೆ ಯಾವುದು? ಅಮೆಜಾನ. ಅಮೆಜಾನ್ನಲ್ಲಿ ಜನ ಕಾಡದ ಅಮೆಜಾನ್ ನದಿ ಸುತ್ತಮುತ್ತ ಜಗತ್ತಿನ ಈ ಒಂದು ಆಕ್ಸಿಜನ್ದಲ್ಲಿ 22% ಅಲ್ಲಿಂದ ಬರ್ತದೆ ಗಾಳಿ, ಆಕ್ಸಿಜನ್ ಅಥವಾ ಆಮ್ಲಜನಕ. ಅದನ್ನು ಇವತ್ತು ಕಳೆದ ನಿಧಾನಕ್ಕೆ ಕಳೆದನ್ನು ಅಲ್ಲಿಯ ಏನಪ್ಪ ಅಂತಂದರೆ ಕಬ್ಬು ಬೆಳೆಗಳನ್ನು ಮಾಡಿದ್ರಿಂದಾಗಿ ಮೊದಲಿನ ಒಂದು ರೂಪ ಕಳ್ಕೊಂಡು ಹೋಗಿದೆ ಅನ್ನೋದು ಈಗಾಗಲೇ ಪರಿಸರ ತಜ್ಞರು ವಿಜ್ಞಾನಿಗಳು ಹೇಳಿದ್ದಾರೆ. ಮತ್ತು ಇದು ಗೊತ್ತದ ನಮ್ಮ ನಾಗೇಶ್ ಅವ್ರಿಗೆ ಆಗಿರ್ಬೋದು, ಇನ್ನುಳಿದವ್ರಿಗೆ ಆಗಿರ್ಬೋದು, ಮಲೆನಾಡಿನ ರೈತರಿಗೂ ಆಗಿರ್ಬೋದು. ಅವರು ಒಕ್ಕರು ಹೇಳ್ತಾ ಇದ್ದಾರೆ ನಮ್ಮಿಂದ ಕಾಡು ನಾಶ ಆಗ್ತಾ ಇಲ್ಲ, ಈ ಕಾಂಕ್ರೀಟೀಕರಣಗೊಂಡಂಥ ವಿಚಾರವಾದಿಗಳಿಂದ, ಪರಿಸರವಾದಿಗಳಿಂದ ಅವ್ರು ಧಿಕ್ಕಾರ ಆಗ್ತಾ ಇದ್ದಾರೆ. ಅವರು ಅದ್ರ ಜೊತೆಗೆ ಸರ್ಕಾರಕ್ಕೂ ಧಿಕ್ಕಾರ ಆಗ್ತಾ ಇದ್ದಾರೆ. ಆದರೆ ಸರ್ಕಾರದ ಪ್ರತಿನಿಧಿಗಳಲ್ಲಿದ್ದಾರೆ ಎಂ ಪಿಗಳು, ಎಮ್ ಎಲ್ ಎಗಳು. ಆ ಎಂ ಪಿಗಳು ಎಮ್ ಎಲ್ ಎಗಳು ನೋಡ್ರಿ ಯಾರು ಪರ ಇರ್ತಾರೆ ಅವರು? ಇವತ್ತು ನಾವು ಸಹಜವಾಗಿ ನೋಡಿದಾಗ ಅವರು ರೈತರ ಹಿತಕ್ಕಿಂತಲೂ ಈ ಕಾಡಿನಲ್ಲಿ ಅವ್ಯವಹಾರ ಮಾಡೋರ ಜೊತೆ ಹೆಚ್ಚಿನ ಸಂಪರ್ಕ ಪಡೆದಿರ್ತಾರೆ ಅನ್ನೋ ಸಾಮಾನ್ಯವಾದಂಥ ಒಂದು ಆರೋಪಗಳು. ಯಾಕಂದರೆ ರೈತರಂತೆ ಸಾಧ್ಯತೆ ಮಾಡಲಿಕ್ಕೆ ಅದನ್ನು ಭಾಳ ಅಂದ್ರೆ 1 ಎಕರೆ 2 ಎಕರೆ ನಮಗೆ ಎಷ್ಟು ಬೇಕಪ್ಪ? ಸಣ್ಣ ರೈತರು, ದೊಡ್ಡ ರೈತರು ಇದ್ದಾರೆ ಅಲ್ಲಿ, ಇಲ್ಲಂತಲ್ಲ, ತಿಮಿಂಗಲಗಳು ಇದ್ದಾರೆ ರೈತರು, ದೊಡ್ಡವರು ಪಾಳೆಗಾರರು. ಅವರು ಭೂಮಿಯನ್ನು ಅಥವಾ ಕಾಡನ್ನು ಪೂರ್ತಿ ಕಡದಲ್ಲಿ ಕಾಫಿ ತೋಟನೋ ಟೀ ತೋಟನೋ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಕಾಫಿ ತೋಟ ಮಾಡಿದ್ದಂಥ ಅನೇಕ ಕಾಡಿನಲ್ಲಿ ವೈವಿಧ್ಯಮಯ ಒಂದು ಗಿಡಗಳು ಹೋಗಿದ್ದಾವೆ ಅನ್ನೋದು ನಿಮಗೆ ಗೊತ್ತದೆ. ಈ ಕೊಡಗಿನಲ್ಲೇ ಇನ್ನುಳಿದ ಕಡೆ ಅದೇ ಕಾಲಕ್ಕೆ ಇಲ್ಲಿ ಮಲೆನಾಡಿನಲ್ಲೂ ಸಹಿತ ಹೀಗಾಗಿ ಈ ಪರಿಸರ ಒಂದು ನಾಶ ಮಾಡಿದ್ರಿಂದಾಗಿ ಅದರ ಪ್ರಭಾವ ಜನಸಾಮಾನ್ಯರ ಮೇಲೆ ಮತ್ತು ಜನರ ಮೇಲೆ ಆಗ್ತಾ ಇರೋದು ನಾವು ನಿರಂತರ ನೋಡ್ತಾ ಬಂದಿದ್ದೀವಿ. ಈಗಿಂದ ಕಳೆದ ಒಂದು 4-5 ವರ್ಷಗಳಿಲ್ಲ, ಅದರಲ್ಲಿ 10 ವರ್ಷಗಳಿಂದ ಈಚೆಗೆ ಅದು ಹೆಚ್ಚಾಗಿದೆ. ಮತ್ತು ಕಾಡುಗಳು ನಿಧಾನಕ್ಕೆ ಕುಸಿಲಿಕ್ಕೆ ಶುರುವಾಗಿದ್ದಾವೆ. ಕಾಡುಗಳು ಕಾಡು ಬದಿಲಿದ ಮೇಲೆ ನೀನು ನೋಡಿದ್ರಿ ವಯನಾಡದ್ದು ಯಾವ ರೀತಿ ಆಯಿತು, ಅದರಂತ ನಮ್ಮಲ್ಲೂ ಆಗ್ತಾ ಇದೆಯಲ್ಲ. ಈ ಒಂದು ಉತ್ತರ ಕನ್ನಡ ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿಯಾಗಿ ಮತ್ತು ಈ ಒಂದು ಹಾಸನ ಜಿಲ್ಲೆಯ ಈ ಒಂದು ಮಲೆನಾಡಿನ ಏರಿಯಾದಲ್ಲಿ ಯಾವ ರೀತಿಯಾಗಿ ಹೊರತು ಬೀಳ್ತಾ ಇದೆ ಅನ್ನೋದನ್ನು ಇಲ್ಲೂ ಸಹಿತ ಕಾಡುಗಳು ಸಡನ್ನಾಗಿ ಕುಸಿದು ಹೋಗುವಂಥದ್ದು. ಅಭಿವೃದ್ಧಿ ಬೇಕು ನಮಗಿಲ್ಲಂತಲ್ಲ, ಅಭಿವೃದ್ಧಿ ಕಾಡನ್ನು ಉಳಿಸ್ಕೊಂಡು ಮಾಡುವಂಥದ್ದು, ಜೊತೆಗೆ ನಮ್ಮ ರೈತರನ್ನು ಉಳಿಸ್ಕೊಳ್ಳುವಂಥದ್ದು. ಮತ್ತು ಇವತ್ತು ಅದು ನಿಜ ಇಲ್ಲಂತಲ್ಲ, ಏನಾದರೂ ಇವತ್ತು ಕಾಡುಗಳು
ಉಳಿದಿದ್ರೆ ನಿಜವಾದ ರೈತರಿಂದ ಉಳಿದಿದ್ದವನಂದ್ರೆ ಸತ್ಯದ ಮೂರ್ನಾಲ್ಕು ಎಕರೆ ಐದಾರು ಎಕರೆ ಸನಕನೂ ಮಾಡಿದ್ರು ಅಡ್ಡಿ ಇಲ್ಲ. ಅಷ್ಟು ಭೂಮಿಯನ್ನು ಕೃಷಿ ಮಾಡ್ಕೊಂಡು ಬದುಕುವಂಥ ರೈತರಿಂದ ಏನು ಹಾನಿ ಇಲ್ಲ. ಯಾಕಂತಂದರೆ ಆ ರೈತರು ಏಕಕಾಲಕ್ಕೆ ಹೋರಾಟ ಮಾಡಬೇಕು, ಒಂದು ಕಾಡಿನ ಪ್ರಾಣಿಗಳ ಜೊತೆಗೆ ನಿರಂತರ ಮಳೆಯ ಜೊತೆಗೆ ಅದರ ಬದುಕನ್ನು ಮಾಡಬೇಕಾಗ್ತದೆ ಆ ರೈತರು. ಅದಕ್ಕೆ ಆಹಾರ ಸಲುವಾಗಿ ಅವರೇನು ಮಾಡ್ತಾ ಇದ್ದಿದ್ದು ಅದನ್ನು ನಾವು ಬೆಂಚ್ ಅಪ್ಪರಿಸಲೇಬೇಕು, ಅದನ್ನು ಒಪ್ಪಲೇಬೇಕಾಗ್ತದೆ. ಆದರೆ ಇನ್ನು ಕೆಲವೊಂದು ಅತಿಕ್ರಮ ಮಾಡ್ಕೊಳ್ಳೋವಂಥದ್ದು ಎರಡು ಎಕರೆ ನಾಲ್ಕು ಎಕರೆ ಮಾಡ್ಕೊಂಡಿರ್ತಾರೆ, ಅದು ಎಸ್ ಓಕೆ, ಒಂದು 10-20 ಎಕರೆ 5-10 ಎಕರೆ 100-100 ಎಕರೆ ಎಷ್ಟು ದಿನ ಇದ್ದಾರೆ ಮಾಡ್ಕೊಂಡವರು. ಕಾಫಿ ತೋಟಗಳು ಹೋಗಿ ನೀವು ಲೆಕ್ಕ ಹಾಕಿದಾಗ ಅವುಗಳನ್ನೆಲ್ಲ ಸರ್ವೆ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಕಾಡು ಎಷ್ಟು ನಾಶ ಆಗಿದೆ ಅಂತ. ಇದೆಲ್ಲ ಮಾಡಿದ್ರಿಂದ ಕಾಡು ನಾಶ ಮಾಡೋ ಜೊತೆ ಇನ್ನೂ ಅದರ ಕಾಡುಗಳರು ಅಂತ ಕರಿಬೋದು ಅವನು. ಅವರು ಒಂದು 10 ಗುಂಟೆನೋ 20 ಗುಂಟೆನೋ 1 ಎಕರೆನೋ 2 ಎಕರೆನೋ 10 ಎಕರೆವರೆಗೆ ಕಾಡಿನ ಖನಿಜಗಳನ್ನು ತಗೊಳ್ಳೋ ಸಲುವಾಗಿ, ಕಲ್ಲನ್ನು ತೆಗೆಯೋ ಸಲುವಾಗಿ, ಈಗ ಅನೇಕ ಕಾಡುಗಳು ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಇದನ್ನೇ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಭೂಗರ್ಭದಲ್ಲಿರುವಂಥ ಖನಿಜಗಳನ್ನು ಜೊತೆಗೆ ಕಲ್ಲುಗಳನ್ನು ಸಹಿತ ಮಾರಾಟ ಮಾಡೋ ಜನ ಇವತ್ತು ಇಟ್ಕೊಂಡಿದ್ದಾರೆ. ಕಲ್ಲು ಅಲ್ಲಿಯ ವನಸ್ಪತಿ ಕಾಡಿನ ವನಸ್ಪತಿ ಅಂತೇಳಿ ಸಹಜವಾಗಿ ಅಲ್ಲಿ ಕಾಡು ವಾಸಿಗಳು ಅಥವಾ ಆದಿವಾಸಿಗಳು ಮಾಡ್ತಾರೆ. ಆಮೇಲೆ ಬೇರೆ ಅಲ್ಲಿ ಬಂದಂಥ ಒಂದು ವನಸ್ಪತಿಗಳಂತಂದು ಮಾರಾಟ ಮಾಡಿದ ಬದುಕು ಮಾಡ್ಕೊಳ್ಳೋಂಥದ್ದು ಆ ಅರಣ್ಯ ಜೀವಿಗಳ ಜೊತೆ ಸದಾ ಹೋರಾಟ ಮಾಡ್ತಾ ಬಂದಿದ್ದು ಪಾಪ ಆದಿವಾಸಿಗಳು. ಅವರಿಂದ ನಿಜವಾಗಿ ಕಾಡು ಉಳಿದ ಅದ್ರ ಜೊತೆಗೆ ಕಾಡು ಬದಿಯಾಗೆ ಭೂಮಿಯನ್ನು ಮಾಡ್ಕೊಂಡಂಥವರಿಂದನೂ ಕಾಡು ಉಳಿತಾ ಇದ್ದಾವೆ ಮತ್ತು ಅನೇಕ ತೊಂದರೆಗಳು ಅವರು ಅನುಭವಿಸಿದ್ದಾರೆ, ಆದರೂ ಬದುಕ್ತಾ ಇದ್ದಾರೆ. ಯಾಕಂದರೆ ತಮ್ಮ ಹೊಟ್ಟೆ ಹಿಟ್ಟಿಗಾಗಿ ಅದನ್ನು ಮಾಡ್ತಾ ಇರ್ತಾರೆ, ಅದನ್ನು ಯಾರಾದರೂ ಒಪ್ಪಬೇಕಾಗಿದ್ದು ಜೊತೆಗೆ ಉಳಿದಿದ್ದರನ್ನು ಇಡೀ ನಮ್ಮ ಸಮುದಾಯಕ್ಕೆ ಜನ ಸಮುದಾಯಕ್ಕೂ ಹಂಚ್ತಾ ಇರ್ತಾರೆ, ಅದು ಒಪ್ಪೋದು. ಆದರೆ ಅವ್ರ ಹಿಂದೆ ಒಂದಿಲ್ಲಿ ಮಾಫಿಯಾ ಅದ, ಕಾಡಿನಲ್ಲಿ ಒಳಗೆ ಹೋಗೋದು, 1 ಎಕರೆ ತೊಗೊಳ್ಳೋದು, 10 ಎಕರೆದಷ್ಟು ಕಾಡನ್ನು ನಾಶ ಮಾಡೋದು, ಅಲ್ಲಿ ಗಿಡಗಳನ್ನ ನಾಶ ಮಾಡೋದು. ನಾಶ ಮಾಡೋದಲ್ಲ, ಮತ್ತೊಂದು ಮಾಡ್ಕೊಳ್ಳೋದು, ತೋಟಿ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಅದು ಕಾಡುಗಳನ್ನ 1 ಎಕರೆ ತೊಗೊಳ್ಳೋದು, ಕಾಯಿ ನಾಟಿ ಮಾಡೋದು ಅಂತಂದ್ರೆ ಗಿಡಗಳನ್ನು ಕಂಡದ, ಅದರಲ್ಲಿ ತೇಗ ಬಂತು, ಮತ್ತಿನ ಬಂತು, ಚಲೋ ಒಳ್ಳೊಳ್ಳೆ ಸಾಗುವಾಣಿ ಈಗುವಾಣಿ ಅಂತ ಗಿಡಗಳೆಲ್ಲ ಕಂಡದ್ದು ಮಾರಾಟ ಮಾಡ್ಕೊಳ್ಳೋವಂಥದ್ದು. ಅವ್ರದ್ದೊಂದು ಗ್ಯಾಂಗ್ ಅದಲ್ಲ, ದೊಡ್ಡ ದೊಡ್ಡ ಹಿಂಡುಗಳಿದ್ದಾವೆ. ಅವ್ರ ಜೊತೆಗೆ ಅಲ್ಲಿ ಖಾಲಿ ಅಂಥ ಜಾಗದಲ್ಲಿ ಭೂಮಿಯನ್ನು ಹಟ್ಟುವಂಥ ಜನ ಇದ್ದಾರೆ. ಅಲ್ಲಿ ಹಸಿರು ಕಲ್ಲು ಮತ್ತು ವೈದ್ಯ ಕಲ್ಲುಗಳನ್ನು ತರುವುದು ಅಥವಾ ಕಬ್ಬಿನ ಅಥವಾ ಇನ್ನುಳಿದ ಖನಿಜ ಪದಾರ್ಥ ತರೋದು ಮಾರುವಂಥವ್ರು. ಈ ಕಬ್ಬಿನ ಅಥವಾ ಮಧ್ಯಮ ಖನಿಜ ಪದಾರ್ಥದಲ್ಲಿ ಒಂದಿಷ್ಟು ಅವ್ರು ಕೊಟ್ಟಿರ್ತಾರೆ, 5 ಎಕರೆ ಒಂದು 100 ಎಕರೆ ಕೊಟ್ಟಿರ್ತಾರೆ. ಅದನ್ನು ಬಿಟ್ಟು ಮತ್ತೆ ಹೆಚ್ಚಿಗೆ ಕಾಡನ್ನು ನಾಶ ಮಾಡುವಂಥ ಜನ ಹೋಗ್ಕೊಂಡು ಈ ಅದ್ರ ಇನ್ನೊಂದಿಷ್ಟು ಹೊಸ ಜನ ಶುರುವಾಗಿಬಿಟ್ಟದ. ಯಾಕೆಂದರೆ ಕಾಡಿನಲ್ಲಿ ಪರಿಸರ ಪ್ರೇಮಿಗಳು ಅನ್ನುವಂಥವ್ರು ಅಥವಾ ಈ ನಾಡಿನಲ್ಲಿ ದುಡಿದು ಸಿಮೆಂಟಿನ ಕಾರ್ಖಾನೆಗಳಲ್ಲಿ ಸಿಮೆಂಟಿನ ಮನೆಗಳು ದುಡಿದು ಸಣ್ಣದಂಥ ಜನ ಖುಷಿ ಪಡೋದಕ್ಕೆ ಹೋಗಿ, ಆದರೆ ಶ್ರೀಮಂತ ವರ್ಗದವರು ಹೋಗಿ ಅಲ್ಲಿ ಇರೋದಕ್ಕೆ ಮಾಡೋದಕ್ಕೆ ಕಾಡು ನಾಶ ಮಾಡೋದಕ್ಕೆ ಅವರು ಒಟ್ಟು ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರ ಕಾರಣದಿಂದಾಗ ಇವತ್ತು ನಾವು ಸ್ವತಂತ್ರ ಸಿಕ್ಕ ನಮ್ಗೆ ಸ್ವತಂತ್ರ ಸಿಕ್ಕಾಗ 33%ದಿಂದ ಕಾಡು ಇವತ್ತು 12-12% ಬಂದಿರ್ತದೆ. ಇದು ಮುಂದುವರೆದ್ರೆ ಕಾಡು ಕುಲ್ಲ ಆಗ್ತದೆ. ಇದನ್ನು ಸಹಿತ ಈ ಪರಿಸರವಾದಿಗಳು ಅದರಲ್ಲೂ ಮುಖ್ಯವಾಗಿ ಇವತ್ತು ಈ ಘಾಡ್ಗಿಲ್ ಅಂದರೆ ಮಾಧವ್ ಘಾಡ್ಗಿಲ್ ಮತ್ತು ಕಸ್ತೂರಂಗನರ ವರದಿಗಳನ್ನು ವಿರೋಧ ಮಾಡೋದು ಜನರನ್ನು ಇದು ವಿಚಾರ ಮಾಡಬೇಕಾಗಿದೆ. ಕೇವಲ ವಿರೋಧಕ್ಕಾಗಿ ವಿರೋಧ ಅಲ್ಲ, ಹೌದು ರೈತರನ್ನೇ ಆಗಿದೆ ಸರಿಪಡಿಸೋದಕ್ಕೆ ಸಾಧ್ಯದ, ಅದು ಸಾಧ್ಯ ಆಗ್ತದೆ. ಯಾಕಪ್ಪ ಅಂದರೆ ಕಾಡು ಇಷ್ಟು ಜನರನ್ನು ರಕ್ಷಣೆ ಮಾಡ್ಕೊಂಡು ಹೋಗೋಕ್ಕೆ ಆಹಾರ ತಯಾರು ಮಾಡೋದಕ್ಕೆ ಅದು ವಿರೋಧ ಮಾಡೋದಿಲ್ಲ. ಆದರೆ ಕಾಡಿನಲ್ಲಿದ್ದಂಥ ಖನಿಜ ಪದಾರ್ಥಗಳನ್ನು ಗಿಡಗಳನ್ನು ಅದನ್ನು ತೆಗೆದುಕೊಂಡು ಮಾರಾಟ ಮಾಡುವಂಥ ಜನ ಭಾಳ ಇದ್ದಾರೆ. ಅದು ಕಾಡಿನಿಂದ ಪರ್ಮಿಷನ್ ಪಡೆದು ಒಂದು 10 ಎಕರೆ ಇದ್ದು ಅದನ್ನು 100 ಎಕರೆ ಹೊಡೆತಾಗುವಂಥದ್ದು. ಈ ಜನರಿಂದ ಇವತ್ತು ಕಾಡುಗಳು ನಾಶ ಆಗ್ತಾ ಇದ್ದವು. ಜೊತೆಗೆ ಇವಷ್ಟು ರೆಸ್ಟೋರೆಂಟ್ಗಳಿಂದ ಅಥವಾ ಮತ್ತೇನೋ ಈ ಒಂದು ರೆಸಾರ್ಟ್ಗಳಿಂದ ಮತ್ತು ಕೆಲವೊಂದು ಕಡೆ ಈಜುಗೊಳಗಳನ್ನು ಮತ್ತೇನೋ ಮಾಡುವುದರಿಂದ ಇವರಿಂದಾಗೆ ಕಾಡುಗಳ ಅಲ್ಲಿಯ ನಾಡಿನ ಕಾಡನ್ನು ನಾಶ ಮಾಡಿದ್ರಿಂದಾಗೆ ಅಲ್ಲಿ ಆ ಕಾಡಲ್ಲಿ ಎಲ್ಲಿ ಕಾಡಿನಲ್ಲಿ ಗಿಡಗಳು ಎಲ್ಲಿ ಕಡದ ಹಾಕಿರ್ತಾರೋ ಆ ಕಡದ ಹಾಕಿದ ಅವುಗಳ ಬೇರೆಗಳು ಕಿತ್ತು ಹಾಕಿದ್ರಿಂದಾಗಿ ಅಲ್ಲಲ್ಲ ಭಾಳ ಆಗಿದ್ದರಿಂದಾಗಿ ಅಲ್ಲಿ ನೀರು ನಿಲ್ಲುವಂಗಾಗಿ ಆ ಭೂಮಿಗಳು ಇವತ್ತು ಕುಸದ ಇವತ್ತು ವಯನಾಡಿನಂಥ ದುರಂತಗಳಾಗ್ತಾ ಇದ್ದಾವೆ. ಇದಕ್ಕೆ ಕಾರಣ ನಾವೆಲ್ಲರೂ ಅನ್ಬೇಕಾಗ್ತದೆ. ಇವತ್ತೇನು ಕೂಡಿದಾರೆ ಈ ಒಂದು ಶೃಂಗೇರಿಯಲ್ಲಿ, ಅಲ್ಲೂ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಶೃಂಗೇರಿ, ಎನ್ ಆರ್ ಪುರ, ಬಾಳೆಹೊನ್ನೂರು, ಜಯಪುರ, ಈ ಇಲ್ಲಿ ಇಲ್ಲೆಲ್ಲ ಇವತ್ತು ನಡೆದ ಶೃಂಗೇರಿಯಲ್ಲಿ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಜನ ಬಂದಿದ್ದಾರೆ. ಶೃಂಗೇರಿ ಈ ಒಂದೇನು ಇದಲ್ಲ ಅಲ್ಲಿ ತಾಲೂಕಿನಲ್ಲೇ ಅಲ್ಲೇ ಒಂದು ಕ್ಷೇತ್ರದಲ್ಲೇ ಸುತ್ತಮುತ್ತಲಿನ ಜನ ಬಂದು ಇದನ್ನು ವಿರೋಧ ಮಾಡಿದ್ದಾರೆ. ಇಲ್ಲ ಅವ್ರು ವಿರೋಧ ಮಾಡೋ ಜೊತೆಗೆ ಮಾಧವ್ ಘಾಡಿಗಳು ಮತ್ತು ಕಸ್ತೂರಿರಂಗನ ವರದಿಗಳು ಸಹಿತ ವಿರೋಧ ಮಾಡಿದ್ದಾರೆ. ಇವರು ವರದಿಗಳನ್ನು ವಿರೋಧ ಮಾಡೋದು ಇದು ಏನಪ್ಪ ನಮ್ಮ ಕಾಲ್ಮೇಲೆ ನಾವು ಸುದ್ದಿ ತೊಗೊಂಡು ಮತ್ತೆ ಹೊಡ್ಕೊಂಡಾಗ ಹೌದು ಇರ್ಬೋದು. ನಾಡಿನಲ್ಲಿದ್ದಂಥ ಜನರಿಗೆ ಅದರಲ್ಲೂ ಒಂದು ಇವತ್ತು ಶ್ರೀಮಂತಿಕೆ ಬದುಕನ್ನು ಬದುಕುತ್ತಿರುವಂಥವ್ರಿಗೆ ಅಥವಾ ಮಧ್ಯಮ ವರ್ಗದ ಜನಕ್ಕೆ ಕಾಡಿನ ಬಗ್ಗೆ ನಾಲೆಜ್ ಇಲ್ಲದವ್ರಿಗೆ ಅಥವಾ ಮಲೆನಾಡಿನ ರೈತರ ಬದುಕಿನ ಬಗ್ಗೆ ತಿಳುವಳಿಕೆದವರು ಅವ್ರಿಗೆ ಬಗ್ಗೆ ಏನೋ ಮಾತಾಡಿರುವುದಿಲ್ಲ ಅಂತ ಅವನು ತಿಳಿದಿಲ್ಲ. ಇಬ್ಬರು ಮತ್ತಿವರು ವಿಚಾರವಾದಿಗಳು ಪ್ರಜ್ಞಾವಂತರು ಎಲ್ಲ ಸತ್ಯ ಮಾತಾಡ್ತಾರೋ ಅಥವಾ ಸತ್ಯದ ಪರ ಇರ್ತಾರೋ ಅಂತಲ್ಲ. ಆದರೆ ಈ ಜನ
ಮಲೆನಾಡಿನ ರೈತರು ರೈತರ ವಿರೋಧಿಗಳಲ್ಲ ಅನ್ನೋದನ್ನ ಮತ್ತೆ ತಿಳ್ಕೊಬೇಕಾಗಿದೆ. ಯಾಕಂದರೆ ಯಾವುದೇ ಒಬ್ಬ ವ್ಯಾಪಾರಿಗಿಂತಲೂ ಯಾವುದೇ ಒಬ್ಬ ಕಾಡಿನ ವ್ಯವಹಾರ ಮಾಡೋರಿಗಿಂತಲೂ ಇವರಿದ್ದಂಥವ್ರು ಅಲ್ಲಿ ಒಂದು ನಿಸರ್ಗ ಸಂಪತ್ತು ಉಳಿಸೋ ಜೊತೆಗೆ ಅಲ್ಲಿ ಜನಕ್ಕೂ ಒಳ್ಳೇದಾಗಬೇಕಂತ ಬಯಸುವಂಥ ಜನ ಇವರೆಲ್ಲ. ಇವರು ಒತ್ತ ಕಳಕಳಿ ಏನಪ್ಪ ಅಂತಂದರೆ ಅಲ್ಲಿ ಕಾಡನ್ನು ಒತ್ತುವರಿ ಮಾಡೋರು. ಭಾಳಷ್ಟು ಕಾಡು ಒತ್ತುವರಿ ಯಾರಿಂದ ಹೆಚ್ಚಾಗ್ತದಪ್ಪ ಅಂದರೆ ಈ ಕಾಡು ಕಳ್ಳರಿಂದ, ಮತ್ತಾರಿಂದ, ಈ ಕಾಫಿ ಪ್ಲಾಂಟರ್ಗಳಿಂದ, ಅಥವಾ ಚಹಾ ಪ್ಲಾಂಟರ್ಗಳಿಂದ ದೊಡ್ಡ ಪ್ಲಾಂಟ್ ಮಾಡಿಕೊಂಡು ಎತ್ತಿ ಬಿಡೋರಿಂದ ನೂರಾರು ಎಕರೆ ಭೂಮಿಗಳನ್ನ ಯಾರ್ಯಾರು ಹೆಸರಲ್ಲಿ ಎತ್ತಿ ಬಿಡೋದು ಅದು ಕಾಡನ್ನು. ಇದೆಲ್ಲ ನೋಡಿದ್ರು ಕಳೆದ ಕಾಫಿ ತೋಟ ಮಾಡಿಕೊಂಡು ಅಲ್ಲಿ ವೈವಿಧ್ಯತೆಯಿಂದ ಕಳೆದ ಅದು ಒಂದು ರೀತಿಯಿಂದ ಏನಪ್ಪ ಅಂತಂದರೆ ನಾಡಾಗೋದಕ್ಕೋ ಮತ್ತೆನಾಗೋದಕ್ಕೋ ಹಾಳಾಗೋದು ಕಾರಣೀಭೂತರಾಗ್ತಾ ಇದ್ದಾರೆ. ಇವರು ವಿರೋಧವಾಗಿದ್ದು ಗಾಡಿಗಳರ ಸಜೆಷನ್ ಕೊಟ್ಟಿದ್ದು ಇದು ಕಾಡು ಉಳಿಸ್ಕೊಳ್ರಿ, ಅಲ್ಲಿ ಉಳಿಬೇಕು, ಆದಷ್ಟು ಹಳ್ಳಿಗಳ ಬೆಳೆದು ಬಿಡಬಾರದು ಇತ್ತು ಬೆಳೆಸಲಿ ಅನ್ನೋ ಮಾತು ಮಾತಾಡಿದ್ರು. ಇಲ್ಲಂತಲ್ಲ, ಕಾಡು ಉಳಿದಪ್ಪ ಅಂದ್ರೆ ಇನ್ನೂ ಹೆಚ್ಚು ಅನುಕೂಲಗಳು ಆಗ್ತಾವ ಅನ್ನೋ ದೃಷ್ಟಿಯಿಂದ. ಆದರೆ ಇವತ್ತು ಜನಸಂಖ್ಯೆನೂ ಹೆಚ್ಚಾದಂಗೆ ಸಹಜವಾಗಿನ ಜನ ಬೆಳೆದಂಗೆ ಕಾಡುಗಳು ಕಿರಿದಾಗ್ತಾ ಹೋಗೋದು ಸಹಿತ ಅಷ್ಟು ಸತ್ಯದ ವಾಸ್ತವ. ಅದಕ್ಕೆ ಇದೊಂದು ಏನಪ್ಪ ಅಂದರೆ ಕುಳಿತು ವಿಚಾರ ಮಾಡುವಂಥದ್ದು, ಚಿಂತನೆ ಮಾಡುವಂಥ ವಿಷಯ. ಸರ್ಕಾರವು ಸಹಿತ ಇವತ್ತಿನ ರೈತರು ಬಂದು ಕನ್ವಿನ್ಸ್ ಮಾಡುವಂಥ ವಿಷಯ ಅದು. ಇಲ್ಲಪ್ಪ ಹಿಂಗೆ ಅದು ನಮ್ಗೆ ಮಾಡಿಕೊಡ್ರಿ ಅನ್ನುವಂಥದ್ದು. ಮತ್ತು ಈಗಾಗಲೇ ಇವೇನು ಅನೈತಿಕವಾಗಿ ಅಲ್ಲ ಇಲ್ಲಿಗಲ್ಲ ಆಗಿ ಅನೈತಿಕ ಅನ್ನೋಕ್ಕಿಂತಲೂ ಇಲ್ಲಿಗೆಲ್ಲ ಆಗಿ ಮಾಡುತ್ತಿರುವಂಥ ಗಣಿಗಾರಿಕೆ, ಇಲ್ಲಿಗೆಲ್ಲ ಆಗಿ ಮಾಡುತ್ತಿರುವಂಥ ಕಾಡುಗಳನ್ನು ಕಡಿಯುವುದು, ಮರಗಳನ್ನು ಕಡಿದು ಮಾರುವಂಥದ್ದು, ಇಂಥವುಗಳನ್ನೆಲ್ಲನೂ ಇವತ್ತು ನಾವು ನಿಷ್ಠುರವಾಗಿ ತಡಿಬೇಕಾಗಿದೆ. ಅದರಲ್ಲೂ ನಮ್ಮ ಅರಣ್ಯ ಇಲಾಖೆ ಜೊತೆ ಕಂದಾಯ ಇಲಾಖೆ ಅವ್ರ ಜೊತೆ ಅವ್ರು ಸಹಾಯ ಮಾಡಬೇಕಾಗಿದೆ. ಅಂದರೆ ಈಗ ನಾವು ನೋಡ್ತಾ ಇರ್ತೀವಿ ಅನೇಕ ಈ ಬಾರ್ಡರ್ಗಳಲ್ಲಿ, ಕಾಡಿನ ಬಾರ್ಡರ್ಗಳಲ್ಲಿ ಶ್ರೀಗಂಧ ಮತ್ತು ಅದ್ರ ಜೊತೆಗೆ ತೇಗ ಬೀಟಿ ಎಲ್ಲ ಗಿಡಗಳು ಕಡ್ಕೊಳ್ಳೋದು ಕಳ್ಳತನದಿಂದ ಸಾಕ್ಷುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದನ್ನು ಸಾಕಷ್ಟು ಹಿಡಿದು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ, ಸರ್ಕಾರಕ್ಕೆ ಅಸಾಧ್ಯ ಅಂತೇನಿಲ್ಲ. ಆದರೂ ಅವು ನಡೀತಾನೆ ಇರ್ತಾವೆ ನಿರಂತರ, ಇದು ಕಣ್ಣಿಗೆ ಬರೋದಿಲ್ಲ, ಕಂಡು ಬರೋದೇ ಇಲ್ಲ. ಹೀಗಾಗಿ ಇಲ್ಲಿ ಅನೇಕ ಅಲ್ಲಿ ರೈತರ ಮುಖವಾಡ ಧರಿಸಿದ ಈ ಒಂದು ಮಾಫಿಯಾಗಿ ಹೆಂಗೂ ಅದಲ್ಲಿ ಕಾಡು ಮಾಫಿಯಾ ಅನ್ರಿ ಅಥವಾ ಅರಣ್ಯ ಮಾಫಿಯಾ ಅಂತೇಳಿ ಜನ, ಈ ಜನರನ್ನು ಕಂಟ್ರೋಲ್ ಮಾಡಿದರೆ ಎಷ್ಟೋ ಬೇಕಷ್ಟಲ್ಲ, ಮ್ಯಾಕ್ಸಿಮಮ್ ಈ ಜನರಿಂದ ಕಾಡು ಹಾಳಾಗ್ತಿದ್ದು, ಅಲ್ಲಿ ಖನಿಜಗಳು ಹಾಳಾಗ್ತಾ ಇದ್ದಿದ್ದು, ಅಲ್ಲಿ ಕಲ್ಲುಗಳು ಹಾಳಾಗ್ತಾ ಇದ್ದು, ಈ ಜನರು ಕಾಡಿಗೆ ಬರೋದನ್ನು ನೋಡ್ಕೋಬೇಕಾಗಿದೆ. ಇವತ್ತು ನಾವು ಅನೇಕ ಶಾಸಕರ ಕ್ಷೇತ್ರಗಳನ್ನು ನೋಡ್ತಾ ಇದ್ದೀವಿ, ಇಲ್ಲಂತಲ್ಲ ಅನೇಕ ಬದಿಯಲ್ಲಿಂದ ಗುಡ್ಡುಗಳನ್ನು ಮತ್ತೆ ಅವುಗಳನ್ನು ಮಾರುವಂಥದ್ದು, ಕಡಿಯುವಂಥದ್ದು, ಕಡೆ ಹಾಕುವಂಥದ್ದು ನೋಡ್ತಾ ಇದ್ದೀವಿ. ಮತ್ತು ಬಳ್ಳಾರಿಯಲ್ಲಿಂದ ತಗ್ಗು ಬಿದ್ದಿದ್ದು ನಾವು ನೋಡ್ತಾ ಇದ್ದೀವಿ, ಇನ್ನು ಚಿತ್ರದುರ್ಗದ ರೀತಿಯಾದ ನೋಡಿದ್ದೀವಿ. ಇನ್ನು ಮಲೆನಾಡಿನಲ್ಲಿಂದ ಸಾಕಷ್ಟು ಅರಣ್ಯ ಸಂಪತ್ತು ಇರೋದರಿಂದ ಅದನ್ನು ಒಂದು ಏನಪ್ಪ ಅಂತಂದ್ರೆ ಇಲ್ಲಿಗಳಿಗೆ ಮಾಡುತ್ತಿರುವ ದಾಳಿ ಮಾಡುತ್ತಿರುವಂಥವ್ರು ಗಂಟು ಮಾಡ್ಕೊಳ್ಳೋಂಥ ಈ ಗಂಟುಗಳ ಬಗ್ಗೆ ನಾವು ಇವತ್ತು ನಿಷ್ಠುರವಾಗಿ ವರ್ತನೆ ಮಾಡಬೇಕಾಗಿದ್ದನ್ನ. ಅಲ್ಲಿ ರೈತರ ಬಗ್ಗೆ ಅಲ್ಲ, ರೈತರು ಚಿಕ್ಕ ರೈತರು ಅಥವಾ ಒಂದು ಎಕರೆ ಹತ್ತು ಒಂದರಿಂದ ನಾಲ್ಕು ಐದು ಎಕರೆ ತನಕನು ಏನಾದರೂ ಅಕ್ವೈರ್ ಆಗಿದ್ದರೆ ಅವು ನಿಜವಾಗಿಯೂ ಯಾವುದು ಇಲ್ಲಿಗಲ್ ಆಗದೆ ಹೋಗಿದ್ರೆ ಅಂಥವ್ರನ್ನೆಲ್ಲ ತೆರವು ಮಾಡೋದಿಲ್ಲ ಅಂತ ಮೊನ್ನೆ ಈಗಾಗಲೇ ಈಶ್ವರ ಖಂಡ್ರೆ ಅವರು ಹೇಳಿದ್ದಾರೆ. ಮತ್ತು ಈಶ್ವರ ಖಂಡ್ರೆ ಅವ್ರು ತೆಗೆದುಕೊಂಡಂಥ ನಿರ್ಧಾರ ಒಂದರೆ ಏನೋ ಅದು ಮಿಸ್ಟೇಕ್ಸ್ ಇದೆ, ತಪ್ಪುಗಳಿದ್ರೆ ಬಂದು ಡಿಸ್ಕಷನ್ ಮಾಡಿ ತಿಳಿಸಿ ಹೇಳೋ ಪ್ರಯತ್ನ ಮಾಡಬೇಕಾಗಿದೆ, ಮಾಡಲೇಬೇಕಾಗಿದೆ. ಜೊತೆಗೆ ಸಂಸದ ಕೋಟ್ ಶ್ರೀನಿವಾಸ ಪೂಜಾರಿ ಅವರು ಸಹಿತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ, ಇಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜೊತೆ ಮಾತಾಡಿ ಮಾಡೋಣ ಅಂತ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಏನು, ಇಲ್ಲಿ ಶಾಸಕರಾಗಿರ್ಬೋದು, ಈ ಸಂಸದರಾಗಿರ್ಬೋದು, ಮುಂದೆ ಟಿ ಡಿ ರಾಜೇಗೌಡ ಅನ್ನುವಂಥ ಶಾಸಕರು ಮಾತಾಡ, ಮಲೆನಾಡಿನ ಬೆಳೆಗಾರರು ಪರಿಸರ ರಕ್ಷಣೆ ಮಾಡಿದ್ದಾರೆಯೇ ಹೊರತು ಹಾಳು ಮಾಡಿಲ್ಲ. ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರ ಭೇಟಿಗೆ ದಿನಾಂಕ ನಿಗದಿ ಮಾಡಿ ಸರ್ವ ಪಕ್ಷಗಳ ನಿಯೋಗ ಕಾರ್ಯದರ್ಶಿ ಜವಾಬ್ದಾರಿ ವಹಿಸಿಕೊಳ್ಳುತ್ತೇನೆ ಅಂತೇನು ಹೇಳಿದರು. ಅಂದರೆ ರೈತರಿಂದ ಇದಾಗಿಲ್ಲ, ಇದು ಅವ್ರು ಹೇಳಬೇಕಾಗ್ತದೆ. ಯಾಕಂದರೆ ಶಾಸಕರಾದರೆ ಆರಿಸಬೇಕಾಗ್ತದೆ, ಇನ್ನೊಮ್ಮೆ ತಮ್ಮ ಹೋಗಿ ಬರಲಿಕ್ಕಿಲ್ಲ, ಭಯ ಬರಲಿಕ್ಕಿಲ್ಲ ಅನ್ನೋ ಭಯ ಇರ್ಬೋದು. ಆದರೆ ನಿಜವಾಗಿಯೂ ರೈತರಿಂದ ಅರಣ್ಯ ನಾಶ ಆಗಿದೆ ಅನ್ನೋಕ್ಕಿಂತಲೂ ರೈತರಿಂದ ಆದ ನಾಶಕ್ಕೆ ಅವ್ರ ಪರಿಹಾರ ರೂಪದಲ್ಲಿ ನಮ್ಗೆ ಆಹಾರ ರೆಡಿ ಮಾಡಿ ಕೊಡ್ತಾ ಇದ್ದಾರೆ, ತಯಾರಿ ಕೊಡ್ತಾ ಇದ್ದಾರೆ, ಬೆಳೆಗಳನ್ನು ಬೆಳೆದು ನಮ್ಗೆ ಜನರ ಬದುಕಿ ಆಶ್ರಯ ಆಗ್ತಾ ಇದ್ದಾರೆ. ಅದಕ್ಕೆ ನಾವು ಎಷ್ಟಾದ್ರು ಥ್ಯಾಂಕ್ಸ್ ಹೇಳಬೇಕಾಗ್ತದೆ. ಯಾಕೆಂದರೆ ಬಾರ್ಡರ್ ಮೇಲೆ ಇದ್ಕೊಂಡು ಮಲೆನಾಡಿನ ಬಾರ್ಡರ್ದಲ್ಲಿ ಇದ್ಕೊಂಡು ಬೆಳೆ ಬೆಳೆದ್ರೆ ಸುಲಭದ ಕೆಲಸ ಅಲ್ಲ. ಆನೆಗಳ ದಾಳಿ, ಮೃಗಗಳ ದಾಳಿ ಮುಂತಾದವು ದಾಳಿಗಳು ಆಗ್ತಾ ಆಗ್ತಾವೆ. ಪಾಪ ಆ ಹೋರಾಟ ಕಾಡಿನೊಂದಿಗೆ ಹೋರಾಟ, ನಾಡಿನ ಈ ಅಗ್ರಿಕಲ್ಚರ್ ಸಲುವಾಗಿ ಹೋರಾಟ, ಮತ್ತು ಬೆಳೆದ ಬೆಳೆಗೆ ಬೆಲೆ ಇಲ್ಲ ಅನ್ನೋದ್ರ ಜೊತೆ ಹೋರಾಟ, ಇವೆಲ್ಲ ಪಾಪ ರೈತರು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಎಲ್ಲರೂ ಸಿಂಪಥೆಟಿಕ್ಕಾಗಿ ಅದಕ್ಕೆ ಅದು ಅಷ್ಟೇ ಅಲ್ಲ, ಮಾಧವ್ ಗಾಡಿಗಳಾಗಿರ್ಬೋದು, ಕಸ್ತೂರಿ ರಂಗನವರಾಗಿರ್ಬೋದು, ಅವರು ಆದಷ್ಟು ಕಾಡು ಉಳಿಸ್ರಿ ಅಂತ ಹೇಳಿದ್ದಾರೆ. ವಿನಃ ರೈತರ ತೆರವು ಮಾಡಿರಿ ಅಂತ ಹೇಳಿಲ್ಲ. ಅವ್ರು ತೆರವು ಮಾಡಿಸೋದು ಏನಪ್ಪ ಅಂದರೆ ಅಕ್ರಮವಾಗಿ ನಡೀತಿರುವಂಥ ದಂಧೆಗಳನ್ನು, ಅಕ್ರಮವಾಗಿ ಕಾಡನ್ನು ಕಡಿಯುವುದನ್ನು, ಅಕ್ರಮವಾಗಿ ಗಣಿ ಕೈಗಾರಿಕೆ ಮಾಡುವುದನ್ನು, ಇವುದನ್ನು ತಡೆದ್ರೆ ನಾವು ಎಷ್ಟು ಬೇಕೋ ಅಷ್ಟು ಉಪಯೋಗ ಆಗ್ತದೆ. ಮತ್ತು ರಿಸ್ಟ್ರಿಕ್ಷನ್ ಬೇಕಿರೋ ಒಂದಿಷ್ಟು ಇಲ್ಲಪ್ಪ ಅಂತಂದರೆ ಇಂಥ ಜನ ಹೆಚ್ಚು ಉಪಯೋಗ ಮಾಡ್ಕೊಳ್ತಾರೆ. ಬಡ ರೈತರ ಹೆಸರಿನಲ್ಲೇ ಅದು ಹಿಂದಿದ್ದಂಥ ಮಾಫಿಯಾಗಳು, ಅದು ಹಿಂದಿದ್ದಂಥ ಈ ದುಷ್ಟ ಕೂಟ.
ಯಾಕಂದ್ರೆ ಅದನ್ನು ವಿರೋಧ ಮಾಡೋ ಶಕ್ತಿ ಪಾಪ ರೈತರು ಇರುವುದಿಲ್ಲ. ಅಲ್ಲಿ ಲೋಕದಲ್ಲಿ ಏನಿರ್ತಾರಪ್ಪ ಅಂದ್ರೆ ಬದುಕುದು ಇರ್ತದೆ, ಅವ್ರು ಹಂಚ್ಕೊಂಡು ಹೋಗ್ತಾರೆ. ಯಾರು ಮಾಡಿದ್ರು ನಮಗೇನು ಮಾಡಿದ್ರಿ ಕೇಳಬೇಕಾದ ಸರ್ಕಾರ ಇವ್ರು ನೀಡಿದಿಲ್ಲ, ಅವರು ಒಪ್ಪಿ ಕೊಟ್ಟಿದ್ದಾರೆ, ನಾವೇನು ಮಾಡೋಣ ಅಂತ ಅನೇಕ ರೈತರ ಮಾತುಗಳನ್ನು ನಾವು ಕೇಳಿದ್ವಿ. ಹೀಗಾಗಿ ರೈತರಿಂದ ಅಲ್ಲಿ ಹಾನಿಯಾಗಿಲ್ಲ. ಅದರ ಬದಲಾಗಿ ಇನ್ನೊಮ್ಮೆ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಏನಪ್ಪ ಈ ಈಶ್ವರ್ ಖಂಡ್ರೆ ಅವರಾಗಿರ್ಬೋದು, ಅರಣ್ಯ ಮಿನಿಸ್ಟ್ರು ಅಥವಾ ಕೇಂದ್ರದಲ್ಲಿ ಮಿನಿಸ್ಟರ್ಗಳು ಚರ್ಚೆ ಮಾಡಿಕೊಂಡು ಅವ್ರಿಗೆ ಅನುಕೂಲ ಆಗುವಂಥ ಒಂದಿಷ್ಟೇನೋ ಸೌಲಭ್ಯಗಳನ್ನ ಒದಗಿಸ್ಕೊಡೋದು ಭಾಳ ಅನಿವಾರ್ಯ ಅದ. ಜೊತೆಗೆ ಇವೆಲ್ಲ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದ್ದಾವಲ್ಲ, ಇವ್ರ ಬಗ್ಗೆ ಕಂಟ್ರೋಲ್ ಮಾಡೋದಕ್ಕಾಗಿ ಇನ್ನಷ್ಟು ಕಠಿಣವಾದ ಏನಪ್ಪ ಅಂತಂದ್ರೆ ಕಾನೂನು ತರಬೇಕಾಗಿದೆ. ಮತ್ತು ಕಾಡಿನಲ್ಲಿ ರೆಸ್ಟೋರೆಂಟ್ ಮಾಡೋದಾಗಲಿ, ಮತ್ತೆನ ಮಾಡೋದಾಗಲಿ, ವಸ್ತುಗಳನ್ನು ನಿರ್ಮಾಣ ಮಾಡೋದಾಗಲಿ, ಇವುಗಳನ್ನ ಹೋಮ್ ಸ್ಟೇಗಳನ್ನ ಮಾಡೋದಾಗಲಿ, ಇವುಗಳನ್ನ ಮೊದಲು ನಿಷೇಧ ಹಾಕೋದ್ರಿಂದ ನಿಷೇಧ ಹಾಕೋದಷ್ಟಲ್ಲ, ಒಟ್ಟಾರೆಯಾಗಿ ಪರ್ಮಿಷನ್ ಕೊಡಲೇಬಾರದು. ಕಾಡಿನ ಹೊರಗೆ ಎಲ್ಲಾದರೂ ಕೂಡೋರಿಗೆ ಹೋಗಲಿ, ಕಾಡಿನೊಳಗೆ ಮಾತ್ರ ಆ ಈ ಎಲ್ಲ ಆ್ಯಕ್ಟಿವಿಟೀಸ್ಗಳು ಕೊಟ್ಟಿದ್ದಕ್ಕಾಗಿನೇ ಮಾಡೋದಕ್ಕಾಗಿ ಇವತ್ತು ಕಾಡುಗಳು ನಾಶ ಆಗ್ತಾ ಆಗ್ತಾ ಅಲ್ಲಲ್ಲಲ್ಲೇ ಭೂಕುಸಿತ ಆಗ್ತಾ ಇದ್ದಾವ ನೆಲೆದಿದ್ದಾವ. ಅದರಲ್ಲೂ ಪಶ್ಚಿಮ ಘಟ್ಟದ ಅನೇಕ ಈ ನಮ್ಮ ಮಲಯಾಳಂ ಮೀನ್ಸ್ ಕೇರಳದಲ್ಲೂ ಸಹಿತ ಅನೇಕ ರೀತಿ ದಾಳಿಗಳು ಭೂಮಿ ಕುಸಿತ ಆಗೋದು ಕೊಡಗಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಏಕಾಗಿ ಒಂದೊಂದು ಹಳ್ಳಿ ಹಳ್ಳಿನೂ ಕುಲ್ಲಾಗಿ ಹೋಗುವಂಥದ್ದು ನೋಡ್ತಾ ಇದ್ದೀವಿ. ಅದರಲ್ಲೂ ಇತ್ತೀಚೆಗಂತೂ ಕಾಡು ಕುಲ್ಲಾಗಿದ್ದಕ್ಕಾಗಿ ನೀರು ಸಡನ್ನಾಗಿ ಬಿದ್ದ ತಕ್ಷಣ, ಮಳೆ ಬಿದ್ದ ತಕ್ಷಣ ನೀರು ನೇರವಾಗಿ ಹೊಳೆಗೆ ಹರಿದು ಬಂದ ಹೊಳೆಗಳು ತುಂಬಿ ಹೋಗೋದ್ರಿಂದ ಇವತ್ತು ನೋಡಿ ತುಂಬ ಬಂದ್ರೆ ಡ್ಯಾಮಿಗೆ ಇವತ್ತು ಹೇಳಿದ್ದಾರೆ ನಾಯ್ಡು ಅವರು ಅದರ ತಜ್ಞರು, ಅದಕ್ಕಿಂತ 30 ವರ್ಷ ಅಷ್ಟು ಆಯುಷ ಅದಕ್ಕೆ ಅದು ಬದುಕುವುದಿಲ್ಲ ಅಂತ ಅಂದ್ರೆ ನೀರು ಒಮ್ಮೆಗೆ ಹರಿದು ಬರೋದರಿಂದ ಮತ್ತು ನಾವು ನಮ್ಮ ಕೆಲಸವನ್ನು ಅಂದರೆ ಈ ಡ್ಯಾಮ್ಗಳನ್ನು ನಾವು ಮೇಲ್ಮೇಲೆ ಅವ್ರ ರಕ್ಷಣೆ ಮಾಡದೇ ಇರೋದರಿಂದ, ಅವ್ರಿಗೆ ಹೊಸ ಹೊಸ ಆಯಾಮಗಳನ್ನು ಕೊಡದೇ ಇರೋದರಿಂದ, ಸರಿಯಾಗಿ ರಿಪೇರಿ ಮಾಡೋದರಿಂದ ಇಲ್ಲಿ ಡ್ಯಾಮ್ಗಳು ವೀಕ್ ಆಗ್ತಾ ಇದ್ದಾವೆ. ಜೊತೆಗೆ ಆ ಕಾಡನ್ನು ಸಹಿತ ನಾವು ಸರಿಯಾಗಿ ಉಳಿಸ್ಕೊಳ್ಳಾರದಕ್ಕಾಗಿ ಬಿದ್ದ ಮಳೆಯ ನೀರು ನೇರವಾಗಿ ನದಿ ಹರಿದು ಬರೋದರಿಂದಾಗಿ ಅದು ಸಹಿತ ಈ ಒಂದು ಡ್ಯಾಮ್ಗಳಿಗೆ ಅಪಾಯಕಾರಿಯಾಗಿ ಪರಿಣಮಿಸುವಂಥದ್ದು ಸಾಧ್ಯತೆಗಳಿದ್ದಾವೆ. ಅಂದರೆ ಎಲ್ಲ ಕಡೆಯಿಂದಲೂ ಈ ಪರಿಸರನ ಉಳಿಸ್ಕೊಳ್ಳೋದು ಭಾಳ ಮಹತ್ವದ. ಆ ಪರಿಸರ ಉಳಿಸೋದ್ರ ಜೊತೆಗೆ ರೈತನೂ ಸಹಿತ ಉಳಿಸ್ಕೊಳ್ಳೋದು ಅಷ್ಟು ಅನಿವಾರ್ಯ ಅದ. ಯಾಕಂದರೆ ರೈತ ಉಳಿದಪ್ಪ ಅಂದ್ರೆ ನಮಗೆ ಆಹಾರ ನಾವು ಬದುಕೋದಕ್ಕೆ ಸಾಧ್ಯ ಅದ. ಅದಕ್ಕಾಗಿ ಮಲೆನಾಡಿನ ರೈತರ ಬೆಲೆ ರೈತರ ಬಗ್ಗೆ ಈ ನಮ್ಮ ಬುದ್ಧಿವಂತರು ಹೇಳ್ತಾ ಇದ್ರಿ, ಯಾರ ವಿರುದ್ಧ ಕಾರ ಹೇಳಿದ್ರಿ, ಕಾಂಕ್ರೀಟ್ ನಾಡಿನ ನಕಲಿ ಪರಿಸರವಾದಿಗಳಿಗೆ ಅವರು ನಕಲಿ ಅಲ್ಲ ಕಾಳಜಿ ಇದ್ದಂಥವ್ರು. ಅದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಪಾಸಿಟಿವ್ ಆಗಿ ನೋಡೋದು ಭಾಳ ಉತ್ತಮ. ಯಾಕಂದರೆ ಈಗಾಗಲೇ ಈ ಒಂದು ರಾಜಕೀಯ ಜನ ಅನೇಕರು ರೈಟ್ ವಿಂಗ್ದವ್ರು ಇರ್ಬೋದು, ಲೆಫ್ಟ್ ವಿಂಗ್ದವ್ರು ಇರ್ಬೋದು, ನೋಡ್ರಿ ಕೇರಳದಲ್ಲಿ ಲೆಫ್ಟ್ ವಿಂಗ್ದವ್ರು ಇದ್ದಾರೆ, ಸಾಕಷ್ಟು ವಿಚಾರವಾದಿಗಳು ವೈಜ್ಞಾನಿಕವಾದಿಗಳು ಇದ್ದಾರೆ. ಆದರೂ ಅವ್ರ ಪರಿಸರದಲ್ಲಿ ಅಂದರೆ ಕಾಡಿನಲ್ಲೇ ಈ ಹೋಮ್ ಸ್ಟೇಗೆ ಇನ್ನುಳಿದಕ್ಕೆ ಅವಕಾಶ ಕೊಟ್ಟ, ಕಾಂಕ್ರೀಟೀಕರಣ ಮಾಡೋದಕ್ಕೆ ಅವಕಾಶ ಕೊಟ್ಟ, ಇವತ್ತು ಅವ್ರು ಸ್ವತಃ ಅದು ನಾಶ ಆಗೋದು ಅವ್ರಿಗೆ ಕಾರಣೀಭೂತರಾದರು. ನಮ್ಮ ಕರ್ನಾಟಕದಲ್ಲಿ ಇವತ್ತು ಕೊಡಗಿನಲ್ಲೂ ಅದು ಆಗ್ತಾ ಇದೆ. ಅಂದರೆ ರಾಜ್ಯ ಸರ್ಕಾರಗಳು ಅನೇಕ ಸಲ ವಿಚಾರ ಮಾಡಬೇಕಾಗಿದೆ. ಅದು ಕೇವಲ ಜನರ ಒತ್ತಡಕ್ಕೆ ಈ ಇಂಥ ಕೆಲಸ ಮಾಡಲಾರ್ದ ತೆರವು ಕೆಲಸ ಬಿಟ್ಟರೆ ಜನರಿಗೆ ತಿಳಿಸಲು ಪ್ರಯತ್ನ ಮಾಡಿ ಆ ತೆರವುಗೊಳಿಸೋದು ಇಲ್ಲಿಗಲ್ಲ ಅದೆಲ್ಲ ತೆರವುಗೊಳಿಸ್ತದೆ. ಲೀಗಲ್ ಇದ್ದಂಥದಕ್ಕೆ ತೆರವುಗೊಳಿಸೋ ಅವಶ್ಯಕತೆ ಇಲ್ಲ. ಮತ್ತು ಮಲೆನಾಡು ರೈತರು ಉಳಿಬೇಕು, ಜೊತೆ ಕಾಡು ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಅಷ್ಟೇ ಅಲ್ಲ, ಅದೇ ನಮ್ಮದೆಲ್ಲ ಗುರಿ ಅನ್ನೋದು ತಿಳಿದುಕೊಂಡ ಈ ಹಿನ್ನೆಲೆಯಲ್ಲಿ ನಾವೇನಾದರೂ ಎಲ್ಲರೂ ಒಕ್ಕಟ್ಟಿನಿಂದ ಪ್ರಯತ್ನ ಮಾಡಿದರೆ ಒಳ್ಳೆಯದಾಗ್ತದೆ. ಮತ್ತು ಅದು ವಿಷಯ ನಾವು ಚರ್ಚೆ ಮಾಡೋದು ರೆಡಿ ಅಂತೇಳಿ ಅಲ್ಲಿಯ ಒಂದು ಈ ಮಲೆನಾಡು ರೈತರು ಒಪ್ಪಿಗೆ ಕೊಡ್ಕೊಂಡು ಚರ್ಚೆಗೆ ಬರುವ ಅದು ಚರ್ಚೆ ಮಾಡುವಂಥ ಎಲ್ಲ ಒಂದು ಒಳ್ಳೆಯ ಲಕ್ಷಣ ತೋರಿಸಿದ್ದಾರೆ. ಪ್ರತಿಭಟನೆ ಮಾಡಿದ್ದು ಅವ್ರ ಹಕ್ಕು, ಮಾಡಿದರೆ ಉತ್ತಮ ಪ್ರತಿಭಟನೆ ಶಾಂತಿಯುತವಾಗಿರುತ್ತೆ. ಅದಕ್ಕೆ ನಮ್ಮ ಸರ್ಕಾರ ಸಹ ಸ್ಪಂದಿಸಬೇಕಾಗಿದೆ. ಸ್ಪಂದಿಸಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಕಾಡಿನಲ್ಲಿ ಅದು ತಡಿಬೇಕಾಗಿದೆ. ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಎಲ್ಲರಿಗೂ ಡಿಸ್ಕಷನ್ ಮಾಡಿ ಜೊತೆ ಇವರ ಸಲಹೆ ಸೂಚನೆಗಳನ್ನು, ಯಾಕಂದರೆ ಆ ಕಾಡಿನ ಬದಿಯಲ್ಲೇ ಬದುಕೋರು ಇವರು ಈ ಮಲೆನಾಡಿನ ರೈತರು, ಅವರ ಸಲಹೆ ಸೂಚನೆ ತೆಗೆದುಕೊಂಡು ಜೊತೆಗೆ ಗಾಡಿಗಳು ಮತ್ತು ಕಸ್ತೂರಿರಂಗನ ವರದಿಗಳ ನೆಲೆಯಲ್ಲಿ ಹೊಸ ಒಂದು ಸೂತ್ರನ ಹಿಡಿದು ಭಾಳ ಯೋಗ್ಯ ಅಂತೇಳಿ ನಾವು ಇಷ್ಟು ಮಾತ್ರ ಹೇಳಬೇಕಾಗಿದೆ. ನೋಡು ಏನು ಮಾಡ್ತಾರೆ, ಅದು ಖಂಡ್ರೆಯವ್ರು ಯಾವ ರೀತಿ ಸ್ಪಂದಿಸ್ತಾರೆ, ಸಿದ್ದು ಅವ್ರು ಯಾವ ರೀತಿ ಅಂದರೆ ಸಿದ್ದರಾಮಯ್ಯನವರು ಯಾವ ರೀತಿ ಸ್ಪಂದಿಸ್ತಾರೆ, ಜೊತೆ ಕೇಂದ್ರ ಸರ್ಕಾರ ಯಾವ ರೀತಿ ಸ್ಪಂದಿಸ್ತದೆ, ಇವರೆಲ್ಲರೂ ಒಕ್ಕಟ್ಟಿನಲ್ಲಿ ಇದಾಗಬೇಕಾಗಿದೆ. ಒಟ್ಟಿನಲ್ಲಿ ಕಾಡು ಉಳಿರಿ, ನಾಡು ಉಳಿರಿ, ಆ ರೈತರು ಉಳಿರಿ. ಯಾಕಂದರೆ ಇವರೆಲ್ಲ ಈ ವ್ಯವಸ್ಥೆಯ ಈ ಎಲ್ಲ ಜೀವಕ್ಕೂ ಜೀವದಾನ ನೀಡುತ್ತಿರುವಂಥ ಈ ಒಂದು ಮೂಲಭೂತ ಶಕ್ತಿಗಳು ಅಂತ ಹೇಳ್ತಾ ಇದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈ ಸೀತಾರಾಮ್ ಇದು ಸತ್ಯಕ್ಕೆ ಆಗಿರಲಿ.